ವೀಕ್ಷಕರೆಲ್ಲರಿಗೂ ಜೈ ಜಿನೇಂದ್ರ. ನಾನು ಡಾಕ್ಟರ್ ಅಶ್ವಿನಿ ಅಶೋಕ್ ಕುಮಾರ್ ಬೆಂಗಳೂರಿಂದ ಡೋಕ್ಲಾವನ್ನು ಮಾಡುತ್ತಿದ್ದೇನೆ. ಈ ಡೋಕ್ಲಾವನ್ನು ಮಾಡೋದಕ್ಕೆ ಬೇಕಾದ ಇನ್ಗ್ರೀಡಿಯೆಂಟ್ಸನ್ನು ನೋಡೋಣ ಬನ್ನಿ. ಮೊದಲನೇದಾಗಿ ಈಗ ಹಿಟ್ಟನ್ನು ತಯಾರಿಸುವ ಬಗೆಯನ್ನು ನೋಡೋಣ. ಈಗ ನಾನು ಒಂದೂವರೆ ಆಗಲೇ ಹೇಳಿದಂತೆ ಈ ಒಂದು ಅಳತೆ ಕಪ್ಪಿನಲ್ಲಿ ಒಂದೂವರೆ ಕಪ್ಪಷ್ಟು ಕಡಲೆ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಸಕ್ಕರೆ, ಒಂದು ಅರ್ಧ ಚಮಚದಷ್ಟು ಉಪ್ಪು, ಹಾಗೂ ಒಂದು ಅರ್ಧ ಚಮಚದಷ್ಟು ಅರಿಶಿನವನ್ನು ಹಾಕುತ್ತಿದ್ದೇನೆ. ಇದು ಒಂದು ಮಿಕ್ಸ್ ಮಾಡಿಕೊಳ್ಳೋಣ. ಈಗ ಅದಕ್ಕೆ ಸ್ವಲ್ಪ ಸ್ವಲ್ಪವಾಗಿ ನೀರನ್ನು ಬೆರೆಸುತ್ತಾ ಅದನ್ನು ಕಲಿಸ್ಕೊಳ್ಬೇಕು. ಒಂದು 3-5 ನಿಮಿಷದವರೆಗೆ ಚೆನ್ನಾಗಿ ನಾವು ಒಂದೇ ದಿಕ್ಕಿನಲ್ಲಿ ಕಲಸಬೇಕಾಗುತ್ತದೆ. 1-2 ಚಮಚದಷ್ಟು ಎಣ್ಣೆಯನ್ನು ಹಾಕಿಕೊಂಡು 8-10 ನಿಮಿಷಗಳ ಕಾಲ ನಾವು ಮುಚ್ಚಿಡೋಣ. ಈಗ ನಾವು ಒಲೆ ಮೇಲೆ ಒಂದು ಮೀಡಿಯಂ ಫ್ಲೇಮಲ್ಲಿ ಒಂದು ಕುಕ್ಕರನ್ನು ಇಟ್ಟು ಅದಕ್ಕೆ 1-2-3 ಗ್ಲಾಸಷ್ಟು ನೀರನ್ನು ಹಾಕಿ ಒಂದು ರಿಂಗನ್ನು ಅಥವಾ ಒಂದು ಸಿಂಬಿಯನ್ನು ಇಟ್ಟಿದ್ದೇನೆ, ಕಾಯಲಿಕ್ಕೆ ಇಟ್ಟಿದ್ದೇನೆ. ಮತ್ತು ಈ ಕಡೆ ಒಂದು ಡಬ್ಬವನ್ನು, ಕುಕ್ಕರ್ ಡಬ್ಬನೋ, ಅದಕ್ಕೆ ಆಯಿಲಿಂದ ಗ್ರೀಸ್ ಮಾಡಿ ರೆಡಿ ಮಾಡಿದ್ದೇನೆ. ಈಗ ಒಂದು ಸ್ಮಾಲ್ ಪ್ಯಾಕೆಟ್ ಈನೋವನ್ನು ನಾನು ಇದಕ್ಕೆ ಬೆರೆಸುತ್ತಿದ್ದೇನೆ. ಬೆರೆಸಿ ಮತ್ತೆ ಅದನ್ನು ನಾವು ಕಲಸಬೇಕಾಗುತ್ತದೆ. 1 ನಿಮಿಷ ಈನೋ ಹಾಕಿ ಕಲಸಿದ ಹಿಟ್ಟನ್ನು ನಾನೀಗ ಈ ಒಂದು ಬೇಕಿಂಗ್ ಪಾತ್ರೆಗೆ ಶಿಫ್ಟ್ ಮಾಡಿದ್ದೇನೆ. ಇದನ್ನು ಈಗ ನಾನು ಕುಕ್ಕರ್ನಲ್ಲಿ 15 ನಿಮಿಷ ನಾವು ಇದನ್ನು ಬೇಯಲಿಕ್ಕೆ ಬಿಡಬೇಕು. ಈಗ ಬಾಣಲೆಯನ್ನು ಇಟ್ಟು ಅದರಲ್ಲಿ 2 ಟೀಸ್ಪೂನ್ ಎಣ್ಣೆಯನ್ನು ಹಾಕಿ ಅದಕ್ಕೆ ಸಾಸಿವೆಯನ್ನು ಹಾಕುತ್ತಿದ್ದೇನೆ. ಸಾಸಿವೆ ಸಿಡಿತಾ ಇದೆ. ಈಗ ಅದಕ್ಕೆ ಕರ್ಬೇವಿನ ಸೊಪ್ಪು ಮತ್ತು ಮೆಣಸಿನಕಾಯಿಯನ್ನು ಹಾಕುತ್ತಿದ್ದೇನೆ. ಹಾಕಿ ಇದನ್ನು ನಾವು ಸ್ವಲ್ಪ ರೋಸ್ಟ್ ಮಾಡಿಕೊಳ್ಳಬೇಕು. ಈಗ ಇದಕ್ಕೆ 1/4 ಲೋಟ ನೀರನ್ನು ನಾನು ಸೇರಿಸ್ತಾ ಇದ್ದೀನಿ. ಈ ನೀರನ್ನು ನಾವು ಕುದಿಯೋದಕ್ಕೆ ಬಿಡೋಣ. ಈಗ ಕುದಿಯುವ ನೀರಿಗೆ 1/4 ಚಮಚದಷ್ಟು ಉಪ್ಪು ಹಾಗೂ 2 ಚಮಚದಷ್ಟು ಸಕ್ಕರೆಯನ್ನು ಹಾಕುತ್ತಿದ್ದೇನೆ. ಸಣ್ಣ ಉರಿಯನಲ್ಲಿಟ್ಟು ನಾವು ಅದನ್ನು ಕೈಯಾಡಬೇಕು. ಈಗ ನಾವು ನಿಂಬೆಹಣ್ಣನ್ನು ಸೇರಿಸಿ ಸ್ಟವನ್ನು ಆಫ್ ಮಾಡೋಣ. ಈಗ ನಾವು ಮೇಲೆ ವೆಯ್ಟ್ ಹಾಕದೆ 15 ನಿಮಿಷ ನಾವು ಕುಕ್ಕರಲ್ಲಿ ಆ ಒಂದು ಡೋಕ್ಲಾ ಹಿಟ್ಟನ್ನು ಬೇಯಿಸಿದ್ವಿ. ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೇನೆ. ಡೋಕ್ಲಾ ಬೆಂದಿದೆಯಾ ಇಲ್ವಾ ಅಂತ ನೋಡೋದಕ್ಕೆ ಒಂದು ಫೋರ್ಕನ್ನು ತಗೊಂಡು ನಾವು ಅದಕ್ಕೆ ಚುಚ್ಚಿ ನೋಡೋಣ. ನೋಡಿ, ಒಂದು ಚೂರು ಕೂಡ ಅಂಟ್ಕೊಂಡಿಲ್ಲ, ಅಂದರೆ ಡೋಕ್ಲಾ ಬೆಂದಿದೆ ಅಂತ ಅರ್ಥ. ಈಗ ಡೋಕ್ಲಾ ಸ್ವಲ್ಪ ಆರಿದ ಮೇಲೆ ಒಂದು ಚಾಕುವನ್ನು ತೆಗೆದುಕೊಂಡು ನಾವು ತುದಿಯನ್ನು ಈ ರೀತಿಯಾಗಿ ಬಿಡಿಸ್ಕೊಳ್ಬೇಕು. ಬಿಡಿಸ್ಕೊಂಡು ಅದನ್ನು ಒಂದು ತಟ್ಟೆಗೆ ನಾವು ಬದಲಾಯಿಸಬೇಕು. ಅದು ಡೋಕ್ಲಾ ಬರುತ್ತೆ. ಸ್ವಲ್ಪ ಅಲ್ಲೊಂದು ಕಡೆ ಇಲ್ಲೊಂದು ಕಡೆ ಫೋರ್ಕಲ್ಲಿ ಚುಚ್ಚಬೇಕು, ಯಾಕೆಂದರೆ ನಾವು ಹಾಕೋ ಒಗ್ಗರಣೆ ನೀರು ಅದರೊಳಗೆ ಇಳಿಯಬೇಕು. ಹಾಗಾಗಿ ಈ ನಾವು ಒಗ್ಗರಣೆ ನೀರನ್ನು ಏನು ಇಟ್ಕೊಂಡಿದ್ದೇವೆ ಅದನ್ನು ನಾವು ಹಾಕ್ತಾ ಹೋಗಬೇಕು. ಈಗ ಇದನ್ನು ಕೊತ್ತಂಬರಿ ಸೊಪ್ಪು ಹಾಗೂ ಕಾಯಿ ತುರಿ ಇಂದ ನಾವು ಗಾರ್ನಿಶ್ ಮಾಡಬಹುದು. ಈಗ ಶುಚಿಯಾದ ರುಚಿಯಾದ ಡೋಕ್ಲಾ ರೆಡಿ. ನೋಡಿ, ಇದು ಎಷ್ಟು ಸ್ಪಾಂಜಿಯಾಗಿ ಒಂದು ರಸಭರಿತವಾಗಿ ಬಂದಿದೆ. ಸೊ ನಿಮಗೆ ಈ ಡೋಕ್ಲಾ ರೆಸಿಪಿ ಇಷ್ಟವಾಗಿದ್ದರೆ ನನಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಎಂದು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.